ಆ ರಾತ್ರಿ ಆಕಾಶ ತುಂಬ ನಕ್ಷತ್ರಗಳಿಂದ ಕಂಗೊಳಿಸುತ್ತಿತ್ತು. ಎಲ್ಲರೂ ಆ ನಕ್ಷತ್ರಗಳ ಸೌಂದರ್ಯವನ್ನು ನೋಡುತ್ತಿದ್ದರು. ಆದರೆ ನನ್ನ ಕಣ್ಣುಗಳು ಮಾತ್ರ ಒಂದು ಮುಖದ ಮೇಲೆ ನಿಂತಿದ್ದವು. ಅವಳು ಮಾತನಾಡದೇ ಇದ್ದರೂ ಅವಳ ಕಣ್ಣುಗಳು ಸಾವಿರ ಕಥೆಗಳನ್ನು ಹೇಳುತ್ತಿದ್ದವು. ಅವಳ ನಗು ಹೃದಯದೊಳಗೆ ಮಳೆಹನಿಯಂತೆ ಬಿದ್ದು ಒಣಗಿದ್ದ ಭಾವನೆಗಳಿಗೆ ಮತ್ತೆ ಜೀವ ತುಂಬುತ್ತಿತ್ತು. ಅವಳನ್ನು ಮೊದಲ ಬಾರಿ ನೋಡಿದ ಕ್ಷಣದಿಂದಲೇ ಸಮಯ ತನ್ನ ವೇಗವನ್ನು ಮರೆತಂತಾಯಿತು. ಪ್ರತಿದಿನ ಅವಳನ್ನು ನೋಡುವ ಆಸೆ ಹೆಚ್ಚಾಗುತ್ತಲೇ ಹೋಯಿತು. ಬೆಳಗಿನ ಸೂರ್ಯೋದಯದಲ್ಲೂ ಅವಳ ನೆನಪು, ಸಂಜೆಯ ಸೂರ್ಯಾಸ್ತದಲ್ಲೂ ಅವಳ ನೆನಪು. ಹೀಗೆ ನಿಧಾನವಾಗಿ ಅವಳು ನನ್ನ ದಿನಗಳ ಕಾರಣವಾಗಿ, ಕನಸುಗಳ ಗಮ್ಯವಾಗಿ ಮಾರ್ಪಟ್ಟಳು. ಒಮ್ಮೆ ಅವಳು ಆಕಾಶದತ್ತ ನೋಡುತ್ತಿದ್ದಳು. ಆ ಕ್ಷಣದಲ್ಲಿ ನಕ್ಷತ್ರಗಳೆಲ್ಲ ಅವಳ ಸೌಂದರ್ಯಕ್ಕೆ ಸಾಕ್ಷಿಯಾಗಲು ಮಿನುಗುತ್ತಿರುವಂತೆ ಕಂಡವು. ಆದರೆ ನನಗೆ ಮಾತ್ರ ಒಂದು ಸತ್ಯ ಗೊತ್ತಿತ್ತು. ಆ ನಕ್ಷತ್ರಗಳ ಹೊಳಪು ಅವಳ ಅಂದವನ್ನು ದ್ವಿಗುಣಗೊಳಿಸಬಹುದು. ಆದರೆ ಅವಳ ಎದುರು ಅವುಗಳ ಬೆಳಕು ಕೂಡ ತಲೆ ತಗ್ಗಿಸಲೇಬೇಕು. ಯಾಕೆಂದರೆ ನಕ್ಷತ್ರಗಳು ಆಕಾಶವನ್ನು ಮಾತ್ರ ಅಲಂಕರಿಸುತ್ತವೆ, ಆದರೆ ಅವಳು ನನ್ನ ಇಡೀ ಪ್ರಪಂಚವನ್ನೇ ಅಲಂಕರಿಸಿದಳು. ಅವಳ ಹೆಜ್ಜೆಗಳ ಸದ್ದು ಕೇಳಿದಾಗ ಹೃದಯ ಬಡಿತ ವೇಗವಾಗುತ್ತಿತ್ತು. ಅವಳ ಹೆಸರಿಲ್ಲದ ನೆನಪುಗಳು ಮನಸ್ಸಿನ ಪ್ರತಿಯೊಂದು ಮೂಲೆಯಲ್ಲೂ ಮನೆ ಮಾಡಿದ್ದವು. ಅವಳು ಹತ್ತಿರ ಇದ್ದಾಗ ಸಮಯ ಕ್ಷಣಗಳಲ್ಲಿ ಕಳೆಯುತ್ತಿತ್ತು, ದೂರ ಇದ್ದಾಗ ಕ್ಷಣಗಳೇ ಯುಗಗಳಾಗಿ ಅನಿಸುತ್ತಿದ್ದವು. ಆಗ ಹೃದಯಾಳದಿಂದ ಮೂಡಿದ ಒಂದು ಭಾವನೆ ಹೀಗಿತ್ತು: ನೀನೇ ಅಂದ, ನಿನ್ನ ಅಂದವನ್ನು ದ್ವಿಗುಣಗೊಳಿಸುವ ನಕ್ಷತ್ರಗಳೇ ಉತ್ತರಾಧಿಕಾರಿಗಳು. ಆದರೆ ನಿನ್ನ ಎದುರು ಅವುಗಳ ಬೆಳಕು ಕೇವಲ ನೆರಳಾಗುತ್ತದೆ. ಏಕೆಂದರೆ ಆಕಾಶಕ್ಕೆ ಸಾವಿರ ನಕ್ಷತ್ರಗಳಿದ್ದರೂ ನನ್ನ ಹೃದಯಕ್ಕೆ ಹೊಳೆಯುವ ಒಂದೇ ನಕ್ಷತ್ರ ನೀನು. ನಿನ್ನನ್ನು ನೋಡಿದ ನಂತರ ಆಕಾಶದ ನಕ್ಷತ್ರಗಳನ್ನು ನೋಡುವ ಅಭ್ಯಾಸ ಬಿಟ್ಟೆ. ಯಾಕೆಂದರೆ ಅವುಗಳಲ್ಲಿ ಹೊಳಪು ಇತ್ತು, ಆದರೆ ನಿನ್ನಲ್ಲಿ ನನ್ನ ಇಡೀ ಜೀವನವೇ ಇತ್ತು.